ರಸ್ತೆ ಚರಂಡಿ ನಿರ್ಮಾಣ ಕಾಮಗಾರಿಗೆ ಚಾಲನೆ. ಚಿಕ್ಕೋಡಿ ತಾಲೂಕಿನ ನಾಯಿಂಗ್ಲಸ್ ಗ್ರಾಮದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕಾಲೋನಿಗಳಲ್ಲಿ ಶಾಸಕರಾದ ಗಣೇಶಣ್ಣ ಹುಕ್ಕೇರಿ ಅವರು 90 ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಶಾಸಕರು, ನಾಯಿಂಗ್ಲಸ್ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಭೂಗತ ವಿದ್ಯುತ್ ಕೇಬಲ್ ಹಾಗೂ ಬೀದಿ ದೀಪ ಅಳವಡಿಕೆಗಾಗಿ 72 ಲಕ್ಷ ರೂಪಾಯಿ ಮಂಜೂರಾಗಿದೆ. ಗ್ರಾಮದ ವಿವಿಧ ಕಾಲೋನಿಗಳಲ್ಲಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣಕ್ಕೆ 1 ಕೋಟಿ ರೂಪಾಯಿ ಅನುದಾನ, ಹೀಗೆ ಒಟ್ಟು 2.62 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದ್ದು ಅತಿ ಶೀಘ್ರದಲ್ಲಿ ಇನ್ನುಳಿದ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುವುದು ಎಂದರು. ಸೊ ಹಿಂಗೆ ಅದನ್ನು ಸಂಬಂಧ ಪೆಂಡಿಂಗ್ ಅದಾವು. 1,80,000 ರೂಪಾಯಿದಾಗ ಮನಿ ಆಗೋದಿಲ್ಲ. ಹೆಚ್ಚಿನ ಅದನ್ನ ಬಗ್ಗೆ ಮೊನ್ನೆ ಎಲ್ಲ ಕೂಡಿ ಮೀಟಿಂಗ್ ಮಾಡಿದರು. ಕಾಕು ಮಾಡ್ತೀವಿ, ಹೆಚ್ಚಿನ ಹೆಚ್ಚಿನ ಕ್ಷೇತ್ರ ಮನಿ ತಂದು ಕೊಡುವ ವ್ಯವಸ್ಥೆ ಮಾಡಿಸ್ತೀವಿ. ಇವತ್ತು ಬೆಳಗ್ಗೆದಿಂದ ಇದು ನನ್ನ 4ನೇ ಕಾರ್ಯಕ್ರಮ. ಬೆಳಗ್ಗೆ ಸುಮಾರು ಇವತ್ತು ಯಾರು ಕಾರ್ಮಿಕರದಾರ ಏನ್ರಿ ಮಳಿಗೆ ಸುಮಾರು 1500 ಜನರಿಗೆ ಇವತ್ತು ಎಕ್ಸಾಂಬದಾಗ ನಾವು ಕಿಟ್ ಕೊಡುವಂಥದ್ದು ವ್ಯವಸ್ಥೆ ಮಾಡಿದ್ವಿ. ಇಲ್ಲಿ ಚಲೋ ಅಂದ್ರೆ 3,30,00,000 ರೂಪಾಯಿ ಅನುದಾನದಾಗ ಇವತ್ತು ನಿಮ್ಮ ಆಸ್ತಿ ಎಲ್ಲರೂ ನಾವು ಇವತ್ತು ಕಾಂಕ್ರೀಟ್ ಪೂಜೆ ಮಾಡಿದ್ವಿ. ಸತತವಾಗಿ ಪ್ರಕಾಶನ ಮತ್ತು ನಾವು ನೀವು ಎಲ್ಲರೂ ನಮ್ಮ ಮಂಥನ ಮೇಲೆ ಏನು ವಿಶ್ವಾಸ ಇಟ್ಟಿದ್ದೀರಿ, ನಾವು ಇದು ನಮ್ಮ ಕುಟುಂಬ ತಿಳ್ಕೊಂಡ ನಾವು ಈ ಭಾಗದಾಗ ಸೇವೆ ಮಾಡಿದ್ವಿ. ಕಾಕು ನಿಮ್ಗೆ ಯಾವಾಗೂ ನಮ್ಮ ಕ್ಷೇತ್ರದಾಗ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇಡೀ ನಮ್ಮ ದೇಶದಾಗ ಬೆಸ್ಟ್ ರಾಜ್ಯ ಯಾವುದಿದ್ರೆ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದಾಗ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ. ಡಿ ಕೆ ಶಿವಕುಮಾರ್ ಸಾಹೇಬ್ರಾಗಲಿ, ಸಿದ್ದರಾಮಯ್ಯ ಸಾಹೇಬ್ರಾಗಲಿ, ಸತೀಶ್ ಅಣ್ಣ ಜಾರಕಿಹೊಳಿ, ಪ್ರಕಾಶ್ ಅಣ್ಣ ಇರಲಿ, ಎಲ್ಲರೂ ಕೂಡಿ ಏನೇನು ಸ್ಕೀಮ್ ಬರ್ತಾವೆ ನಿಮ್ಮ ಮನೆ ಬಾಗಿಲಿಗೆ ತಂದು ಮುಟ್ಸುವಂಥ ನಾವು ವ್ಯವಸ್ಥೆ ಮಾಡಾಕತ್ತೀವಿ. ಎಲ್ಲ ಸ್ಕೀಮ್ ಗ್ಯಾರಂಟಿ ಯಾವ ದೇಶದಾಗ ಎಲ್ಲೂ ಇಲ್ಲ. ಗ್ಯಾರಂಟಿದಾಗ ಕಾಕು ಮೊನ್ನೆ 200 ರೂಪಾಯಿ ಬಂದಿಲ್ಲ. ಏ ಮೊನ್ನೆ 3 ದಿನ ಜಮಾ ಮಾಡಿದಾರಲ್ಲ. ಹಂತ ಹಂತದಾಗ ಆಗಿರ್ಬೇಕು. ಮೊದ್ಲೇ ಹಂತ ಕೊಡ್ತಾರೋ ಎರಡನೇ ಕಂತು ಕೊಡ್ತಾರೋ ಆಗ್ತಾವ. ಇವತ್ತ ಒಂದ್ ವಾರದಾಗ ಈ ಕಡೆ ಕಡೆ ಆಗಿರ್ತಾವ. ಲೈಟ್ ಉಚಿತ ಲೈಟ್ ಬಿಲ್ ಆಗ್ಲಿ, ಎಲ್ಲಾ ಸ್ಕೀಮ್ ಅಕ್ಕಿ ಬಂದಿದ್ದಾವನಿಲ್ಲ. ಬಸ್ ಆಗ್ಲಿ, ಬಸ್ದಾಗ ಎಲ್ಲ ಹೋಗ್ಬಂದಿರಿ. ಹಿಂಗಾಗಿ ಇಡೀ ರಾಜ್ಯದಾಗ ಎಲ್ಲಿಲ್ಲ, ನಮ್ ರಾಜ್ಯದಾಗ ಕೊಟ್ಟಿದ್ದಾರೆ. ಇವತ್ತು ಕಾಂಕ್ರೀಟ್ ರೋಡ್ ಆಗಲಿ, ಶುದ್ಧ ಕುಡಿನೀರಾಗಲಿ, ಕೋತುಳಿಗೂ ಕೂಡ ಈಗ ಸರ್ಕಾರದಿಂದ ನಮ್ಮ ಒಂದು ಹಾಸ್ಪಿಟಲ್ ಯಾರ್ಯಾರಪ್ಪ ಬಡವ್ರು ಅದರು ಚುಕ್ಕೋಡಿ ಅಥವಾ ನಿಪ್ಪಾಣಿ ಹೋಗುವ ಪರಿಸ್ಥಿತಿ ಆಗಬಾರ್ದು. ಇಲ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಕೂಡ PHC ಕೂಡ ಇಲ್ಲಿ ಒಂದು ಈಗಾಗಲೇ ಪ್ರಸ್ಥಾನವೇ ಹೋಗಿದ್ವಿ, ಅದು ಕೂಡ ಮಾಡ್ತೀವಿ. ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಅಂದ್ರೆ ಪಾಪ ಯಾರು ಡಿಲಿವರಿ ವಿಶೇಷವಾಗಿ ನಿಮ್ಗೆ ಸಾವುಕಾರ ಒಂದು 100-bedded ಹಾಸ್ಪಿಟಲ ನಿಮ್ಗೆ ಪುಕ್ಕಟವಾಗಿ ಇವತ್ತು ಮುಂದಿನ ತಿಂಗಳಲ್ಲಿ ಚಾಲೂ ಮಾಡ್ತಾರೆ. ಎಲ್ಲ ಪೂರ್ಣ ಆಗೈತಿ. ಯಾರ್ಯಾರು ಅಂದ್ರೆ ಯಾವ ಒಂದು ರೂಪಾಯಿ ನೀವು ಡಿಲಿವರಿ ಯಾರು ಹೋಗ್ತಾರೋ ಕಂಪ್ನಿಯು ಎಲ್ಲರೂ ಹೋಗಿ ಖರೀ ಅಂದ್ರೆ ನೋಡ್ಕೊಂಡು ಬರ್ಬೇಕು. ಹೋಗಿ ಚಿಕ್ಕೋಡಿದಾಗ ಯಾವ ರೀತಿ ಕಟ್ಟಿದಾರೋ ಇದು ನಿಮ್ಮೆಲ್ಲರೂ ಕರ್ಕೊಂಡು ಸಿದ್ದರಾಮಯ್ಯ ಸಾಹೇಬ್ರಾಗಲಿ ಆರೋಗ್ಯ ಮಂತ್ರಿ ಆಗಲಿ ಕೂಡಿ ಓಪನಿಂಗು ನೀವು ಕರಿತೀವಿ. ನೀವು ಎಲ್ಲರೂ ಬರ್ಬೇಕು, ಬಂದು ನೋಡ್ಕೊಂಡು ಹೋಗ್ಬೇಕು. ಕರೀತೀವಿ ನಿಮ್ಗೆ. ಉದ್ಘಾಟನೆಯ ಅಂಗವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಭಾಗದ ಜನನಾಯಕರು ದೀನ ದಲಿತರ ಕಣ್ಮರಿ ಆದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಸನ್ಮಾನ್ಯ ಪ್ರಕಾಶನ ಹುಕ್ಕೇರಿ ಅವರೇ, ಇವರ ಪ್ರಯತ್ನದಿಂದ ಮತ್ತು ಈ ಭಾಗದ ಅತ್ಯಂತ ದಕ್ಷ ಮತ್ತು ಕ್ರಿಯಾಶೀಲ ಮತ್ತು ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಗಣೇಶಣ್ಣ ಹುಕ್ಕೇರಿ ಅವರ ಪ್ರಯತ್ನದಿಂದ ಇಂದು ನಾಯಿಂಗ್ಲಸ್ ಗ್ರಾಮದಲ್ಲಿ 2-3 ವಾರ್ಡ್ನಲ್ಲಿ 90,000 ಸುಮಾರು 90 ಲಕ್ಷಗಳ ಈ ಒಳಚರಂಡಿ ಮತ್ತು ಶಿಶಿ ರಸ್ತೆಯನ್ನು ಉದ್ಘಾಟನೆ ಅಂಗವಾಗಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಬಂಧುಗಳೇ, ಗಣೇಶಣ್ಣ ಹುಕ್ಕೇರಿ ಅವರ ಈ ಬಾರಿ 3ನೇ ಬಾರಿ ಶಾಸಕರಾಗಿ ಇಡೀ ನಮ್ಮ ಚಿಕ್ಕೋಟಿ ಸದರ್ಗ ಮತಕ್ಷೇತ್ರದ ನಂದನವನವನ್ನು ಮಾಡಿ ಇಡೀ ಎಲ್ಲ ಬಡವರ ಬಂಧುಗಳೇ ಆಗಲಿ ಅಥವಾ ನಮ್ದು ಎಲ್ಲ ಒಂದು ದೀನ ದಲಿತರಾಗಲಿ ಅಥವಾ ಎಲ್ಲ ಶೋಷಿತ ಸಂಘದ ಎಲ್ಲ ಮಹಿಳಾ ಸಂಘ ಆಗಲಿ ಎಲ್ಲ ನಮ್ಮ ಗ್ರಾಮಗಳಲ್ಲಿ ಇಡೀ ನಮ್ಮ ಚಿಕ್ಕೋಟಿ ಸದರ್ಗ ಮತ್ತು ಸದಾನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳಲ್ಲಿ ನಮ್ಮ ಒಳಚರಂಡಿ ಆಗಲಿ, ರಸ್ತೆ ಆಗಲಿ, ಅಂಗನವಾಡಿ ಆಗಲಿ, ಸಮುದಾಯ ಭವನ ಆಗಲಿ, ಈ ಎಲ್ಲ ಕೆಲಸವನ್ನು ಈಗಾಗಲೇ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದಾರೆ ಬಂಧುಗಳೇ. ಅದಕ್ಕೋಸ್ಕರ ನಾನು ಇವತ್ತಿನ ದಿನ ನಾನು ಸನ್ಮಾನ್ಯ ನಮ್ಮ ಭಾಗದ ಜನನಾಯಕರು ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಮತ್ತು ನಮ್ದು ಕ್ರಿಯಾಶೀಲ ಮತ್ತು ಜನಪ್ರಿಯ ಶಾಸಕರು ಸನ್ಮಾನ್ಯ ಗಣೇಶಣ್ಣ ಹುಕ್ಕೇರಿ ಅವರಿಗೆ ನಾನು ನಮ್ದು ನೈಂಗ್ಲಸ್ ಗ್ರಾಮದ ಪರವಾಗಿ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಬಂಧುಗಳೇ. ಈ ಮುಂದಿನ ಕಾಲದಲ್ಲಿ ಬರ್ತಕ್ಕಂಥ ನಮ್ದು ಚಿಕ್ಕೋಡಿ ಸದರ್ಗ ಮತಕ್ಷೇತ್ರವನ್ನು ನಮ್ದು ಇಡೀ 725 ಏನು 24 ಕಾಂಟ್ರಿಬ್ಯೂಷನ್ ಇದಾವೆ ನಮ್ಮ ರಾಜ್ಯದಲ್ಲಿ. ಅಲ್ಲಿ ಒಂದು ನಂಬರ್ 1 ಕಾಂಟ್ರಿಬ್ಯೂಷನ್ ಅಂತ ಈಗಾಗಲೇ ಬಂಧುಗಳೇ ಅದು ಒಂದು ಪರಿಗಣನೆ ಆಗಿದೆ. ಈ ಮುಂದಿನ ನಿರ್ಮಾಣದಲ್ಲಿ ಕೂಡ ಚಿಕ್ಕೋಡಿ ಸದರ್ಗ ಮತಕ್ಷೇತ್ರದಲ್ಲಿ ಸನ್ಮಾನ್ಯ ಗಣೇಶಣ್ಣ ಹುಕ್ಕೇರಿ ಅವರ
ಈ ಅತಿ ಹೆಚ್ಚಿನ ಕೆಲಸವನ್ನು ಮಾಡಿ ಈ ಕ್ಷೇತ್ರಕ್ಕೆ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಮಾದರಿ ಕ್ಷೇತ್ರ ಅಂತ ತರ್ತಾರೆ ಅಂತ ಒಂದು ನಾನು ಎರಡು ಮಾತುಗಳನ್ನು ಈ ವಿಷಯದಲ್ಲಿ ಹೇಳ್ತಕ್ಕಂತ ಈ ಒಂದು ಈ ಸಂದರ್ಭದಲ್ಲಿ ಈ ಕೆಲಸವನ್ನು ಪ್ರಾರಂಭಿಸಿ ಸನ್ಮಾನ್ ಗಣೇಶನ್ ಹುಕ್ಕೇರಿ ಅವರಿಗೆ ಈ ಇಂಗ್ಲೇಸ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಉಪಾಧ್ಯಕ್ಷರು ಇಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಇಲ್ಲಿ ಬಂದಂತ ಎಲ್ಲ ನಮ್ದು ಪತ್ರಕಾರ ಮಾಧ್ಯಮದ ಮಿತ್ರರು ಈ ನಮ್ಮ ಇಂಗ್ಲೇಸ್ ಗ್ರಾಮದ ಎಲ್ಲ ಅಕ್ಕ ತಂಗಿಯರು ಎಲ್ಲ ಹಿರಿಯರ ಪರವಾಗಿ ನಾನು ಇನ್ನೊಂದು ಬಾರಿ ಸನ್ಮಾನ್ಯ ಪ್ರಕಾಶಣ್ಣ ಉಕ್ಕೇರಿ ಅವರಿಗೆ ಮತ್ತು ನಮ್ಮ ಜನಪ್ರಿಯ ಶಾಸಕರು ಸನ್ಮಾನ್ಯ ಗಣೇಶಣ್ಣ ಉಕ್ಕೇರಿ ಅವರಿಗೆ ತುಂಬ ಹೃದಯಗಳಿಂದ ಧನ್ಯವಾದ ಹೇಳ್ತಾ ಬಂಧುಗಳು.